ಆದ ಕಾರಣ ಎಲ್ಲರಿಗೂ ಮೊದಲನೆಯದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಈಗ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ ಬಯಸುತ್ತೇನೆ ಹಚ್ಚ ಹಸುರಿನ ಸುಂದರ ಬೆಟ್ಟ ಗುಡ್ಡಗಳ ಸಾಲು ಹಚ್ಚ ಹಸುರಿನ ಸುಂದರ ಬೆಟ್ಟ ಗುಡ್ಡಗಳ ಸಾಲು ಹರಿಯುವ ಪವಿತ್ರ ನದಿಗಳು ಸಾಧು ಸಂತರು ಸಾಧಕರು ಶಿವಶರಣರು ಕಲಾವಿದರು ಕವಿಗಳು ಜನ್ಮ ಕೊಟ್ಟಂತ ಈ ನಾಡಿನಲ್ಲಿ ಹುಟ್ಟಿದ್ದು ನಾವು ಅದೃಷ್ಟವಂತರು ಅದೃಷ್ಟವಂತರು ಈ ಪ್ರಕಾರವಾಗಿ ಕನ್ನಡದಲ್ಲಿ ಹೆಚ್ಚು ಮಾತಾಡುವಂತ ಪ್ರದೇಶವನ್ನು ಒಂದುಗೂಡಿಸಿ 1956 1956 ನವೆಂಬರ್ 1 ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಜಾತಿ ಭೇದವಿಲ್ಲದೆ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದಾರೆ ಆದರೆ ಇವತ್ತು ಸಹ ಕರ್ನಾಟಕದಲ್ಲಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಅದು ಏನಂತಾರೆ ಮಹಾನ್ ನಟ ದಿವಂಗತ ಪುನೀತ್ ರಾಜಕುಮಾರ್ ಅವರಿಗೆ ಸರ್ಕಾರ ಕರ್ನಾಟಕ ರತ್ನ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ ಅವರ ಪತ್ನಿಯರಾದ ಅಶ್ವಿನಿ ಅವರು ಆ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ ಆದ ಕಾರಣ ನಿಜವಾಗಿಯೂ ಇದು ಒಂದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ ಸಂತೋಷದ ವಿಷಯ ಹೇಳ್ತಾ ಇನ್ನೊಂದು ಮಾತನ್ನು ಹೇಳಿ ನಾನು ಮುಗಿಸ್ತೀನಿ ಜಿ ಎಸ್ ಶಿವರುದ್ರಪ್ಪ ದೊಡ್ಡ ಪ್ರಸಿದ್ಧ ಕವಿ ಸಾಹಿತಿ ಅವರೊಂದು ಮಾತು ಹೇಳಿದ್ದಾರೆ ಪ್ರತಿಯೊಬ್ಬರೂ ಅದನ್ನು ಯೋಚನೆ ಮಾಡುವಂತ ವಿಷಯ ಈ ಪವಿತ್ರ ಭಾರತದಲ್ಲಿ ಹಿಂದೂಗಳು ಇದ್ದಾರೆ ಮುಸ್ಲಿಮರು ಇದ್ದಾರೆ ಕ್ರೈಸ್ತರು ಇದ್ದಾರೆ ಸಿಖರು ಇದ್ದಾರೆ ಜೈನರು ಇದ್ದಾರೆ ಬೌದ್ಧರು ಇದ್ದಾರೆ ಬ್ರಾಹ್ಮಣರು ಇದ್ದಾರೆ ಲಿಂಗಾಯತರು ಇದ್ದಾರೆ ಹಾಗೂ ಒಕ್ಕಲಿಗರು ಇದ್ದಾರೆ ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ ಆದ ಕಾರಣ ಈಗ ನಡೆಯುತ್ತಿರುವುದು ಜಾತಿ ಆಧಾರದ ಮೇಲೆ ಆ ಜಾತಿ ಆಧಾರ ಬೇಡ ಮನುಷ್ಯರಾಗಿ ನಾವು ಬಾಳಬೇಕು ಯಾವ ಜಾತಿಯನ್ನು ನಾವು ಲೆಕ್ಕಿಸದೆ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದೇ ಜಿ ಎಸ್ ಶಿವರುದ್ರಪ್ಪನವರ ಈ ಮಾತಿನ ಅರ್ಥ ಅದಕ್ಕೆ ನಾವೆಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ ಒಂದು ಚಿಕ್ಕ ಎರಡು ಲೈನಿಂದ ಒಂದು ಚಿಕ್ಕ ಹಾಡು ಬರ್ತಿದ್ದೇನೆ ಹಾಡಬಹುದಾ ಇಳಿದು ಬಾತಾಯಿ ಇಳಿದು ಬಾ ಇಳಿದು ಬಾತಾಯಿ ಇಳಿದು ಬಾ ಇಳಿದು ಬಾ ತಾಯಿ ಕನ್ನಡವನ್ನು ಬೆಳೆಸಲು ಕನ್ನಡಿಗರನ್ನು ರಕ್ಷಿಸಲು ಇಳಿದು ಬಾ ತಾಯಿ ಇಳಿದು ಬಾ ಕನ್ನಡವೇ ಮನೆ ಮಾತಾಗಲು ಈ ಭಾಷೆಯಲ್ಲಲೇ ಹರಡಲು ಇಳಿದು ಬಾ ತಾಯಿ ಈ ನಾಡಿನ ಎಲ್ಲ ಜನರಿಗೂ ಶಾಂತಿಯಿಂದ ಬದುಕಲು ಆಶೀರ್ವದಿಸು ಬಾ ತಾಯಿ ಇಳಿದು ಬಾ ತಾಯಿ ಇಳಿದು ಬಾ ತಾಯಿ ಎಲ್ಲರನ್ನೂ ರಕ್ಷಿಸು ಕನ್ನಡ ಇಳಿದು ಬಾ ತಾಯಿ ಜೈ ಕರ್ನಾಟಕ.
ಹುಟ್ಟಿದರೆ ಕನ್ನಡನ್ನು ಹುಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ಇದು ಇದು ವಿಧಿ ಓಡಿಸುವ ಬಂಡಿ, ಹುಟ್ಟಿದರೆ ಕನ್ನಡನ್ನು ಹುಟ್ಟಬೇಕು, ಹುಟ್ಟಿದರೆ ಕನ್ನಡನ್ನು ಹುಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ, ಕಶೀಲಿ ಸ್ನಾನ ಮಾಡು, ಕಶೀಲಿ ಸುತ್ತಿ ನೋಡು, ಜೋಗದ ಗುಂಡಿ ವರ ನಾನಿಂದ ಕುಕ್ಕಿ ಹಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ, ಹುಟ್ಟಿದರೆ ಕನ್ನಡನ್ನ ಹುಟ್ಟಬೇಕು, ಹುಟ್ಟಿದರೆ ಕನ್ನಡನ್ನ ಹುಟ್ಟಬೇಕು. ಎಟ್ಲು ಚೇರ್ ಜಸ್ಟ್ ಟೋಕನ್ ಆಫ್ ಅಪ್ರಿಸಿಯೇಷನ್.